ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಒಂದು ಕೂರ್ಗಲ್ಲಿ ಒಂದು ಕಡೆ ಬಂದಿದ್ದೇವೆ. ನಾನು ತೋರಿಸ್ತೇನೆ ಹೇಗೆ ಉಂಟು ಅಂತ. ಬನ್ನಿ, ನೆಕ್ಸ್ಟ್ ಎಲ್ಲಿಗೆ ಹೋಗುವ ಅಂತ ನೋಡುವ. ಬನ್ನಿ, ಏನು ಸಿಗ್ತದೆ ಅಂತ ನೋಡುವ. ನಾವೀಗ ನಿಸರ್ಗಧಾಮದಲ್ಲಿ ಬರ್ಡ್ಸ್ ಪಾರ್ಕಲ್ಲಿ ಟಿಕೆಟ್ ತಗೊಂಡು ಎಂಟ್ರಿ ಆಗ್ತಾ ಇದ್ದಾವೆ. ಗೈಸ್, ನಾವು ಎಂಟ್ರ್ ಆಗುವಾಗ ಲಯನ್ ನಮಗೆ ವೆಲ್ಕಮ್ ಮಾಡ್ತು. ಲಯನ್ ಸಡನ್ ನೋಡುವಾಗ ಹೆದರಿಕಾಯ್ತು ಗೈಸ್. ನೋಡಿ ಫ್ರೆಂಡ್ಸ್, ಪಕ್ಷಿ ಎಲ್ಲ ತುಂಬ ಉಂಟು, ನನಗೆ ಇಷ್ಟ ಆಯಿತು. ನೋಡಿ ಫ್ರೆಂಡ್ಸ್, ಅಲ್ಲೊಂದು ಪಕ್ಷಿ ಕಾಣ್ತದ. ಈ ಕೋಳಿ ನೋಡಿ, ಇದು ಮಾತಾಡುವ ಗಿಳಿ ಗೊತ್ತುಂಟಾ ಗೈಸ್? ಫ್ರೆಂಡ್ಸ್, ನಂದಿದು ಫಸ್ಟ್ ವ್ಲಾಗ್, ಹಾಗೆ ಹೇಗಾಗ್ತದೆ ಗೊತ್ತಿಲ್ಲ. ನಾನು ಟ್ರೈ ಮಾಡ್ತೇನೆ, ನಿಮಗೆ ಇಷ್ಟ ಆಗ್ಬೋದು. ನೋಡಿ, ತುಂಬ ಪಕ್ಷಿ ಉಂಟು ಇಲ್ಲಿ. ನಂಗೆ ಖುಷಿಯಾದದ್ದು ಪ್ಯಾಂಡ, ಅದು ತುಂಬ ದೊಡ್ಡದಿತ್ತು. ಒಮ್ಮೆ ನಾನು ಆ ಪ್ಯಾಂಡದ ಹತ್ರ ಎಂಟ್ರಿ ಕೊಡೋಕೆ ನಂಗೊಮ್ಮೆ ಹೆದರಿಕಾಯ್ತು. ನೋಡಿ ಎಷ್ಟು ಪಕ್ಷಿಗಳ ಚಿತ್ರ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಏನುಂಟು ಅಂತ ನೋಡುವ. ಟೈಗರ್ ನೋಡಿ ಗಾಯ್ಸ್, ಇಲ್ಲಿ ಏನೆಲ್ಲ ಉಂಟು ಏನು ಗೊತ್ತಾಗಲ್ಲ. ಸ್ವಲ್ಪ ಒಮ್ಮೆ ಎಂಟ್ರಿ ಕೊಡುವಾಗ ಭಯ ಆಗ್ತದೆ ಅಷ್ಟೇ. ನಾನು ಹಾಸ್ ನೋಡ್ತಿದ್ದೇನೆ. ಇಲ್ಲಿ ತುಂಬ ಪಕ್ಷಿ ಉಂಟು. ನೋಡಿ ಫ್ರೆಂಡ್ಸ್, ಅಲ್ಲಿ ಮೀನು, ಈ ವೈಟ್ ಕಲರ್ ಮೀನು ಹೀಗೆ ನಿಂತಿದೆ. ಮತ್ತು ಅಲ್ಲಿ ತುಂಬ ಮೀನುಂಟು. ಇಲ್ಲಿ ನೋಡಿ ಗಾಯ್ಸ್, ಅದೇನಂತ ಗೊತ್ತಿಲ್ಲ, ಮಲಗಿದೆ ಪಾಪ. ನೋಡಿ ಗಾಯ್ಸ್, ರ್ಯಾಬಿಟ್. ಗಾಯ್ಸ್, ನನ್ನ ಫೇವ್ರೆಟ್ ಆ್ಯನಿಮಲ್ ರ್ಯಾಬಿಟ್ ಉಂಟು. ನನ್ನ ಕನಸಲ್ಲಿ ನೆನೆಸಲಿಲ್ಲ ಈ ರ್ಯಾಬಿಟ್ ನೋಡ್ತಾನೆ ಅಂತ. ಗಾಯ್ಸ್, ಆಸ್ಟ್ರಿಚ್ ನೋಡಿ ಗಾಯ್ಸ್, ನನಗೆ ತುಂಬ ಭಯ ಆಗ್ತಾ ಉಂಟು. ಅದು ನೋಡಿ, ಬಾಬಾ ಎಷ್ಟು ಭಯ ಆಗ್ತದಲ್ಲ. ಬನ್ನಿ ನೆಕ್ಸ್ಟಿಗೆ ಹೋಗುವ. ತುಂಬ ದೊಡ್ಡದಿದೆ. ಬನ್ನಿ, ಇನ್ನೇನೆಲ್ಲ ತೋರಿಸ್ತಾನೆ. ಇಲ್ಲಿ ಒಂದು ಸಣ್ಣ ಆಸ್ಟ್ರಿಚ್ ಇದೆ, ಅದು ಕ್ಯೂಟಾಗಿ ಉಂಟು. ಅದು ತಿಂತಾ ಉಂಟು ನೋಡಿ, ಎಷ್ಟು ಚಂದ ಉಂಟಲ್ಲ ಗಾಯ್ಸ್. ನೀವು ಬನ್ನಿ ಇಲ್ಲಿಗೆ. ನೋಡಿ ಫ್ರೆಂಡ್ಸ್, ಪಕ್ಷಿಗಳುಂಟು, ಪುನಃ ಏನೇನೋ ಇದೆ. ನೋಡಿ ಫ್ರೆಂಡ್ಸ್, ಗಾಯ್ಸ್, ನಿಮಗೆ ನಾನಿವತ್ತು ಟರ್ಕಿ ತೋರಿಸ್ತೇನೆ. ಟರ್ಕಿ ನೋಡೋದವರೆಲ್ಲ ಬನ್ನಿ ಇಲ್ಲಿ. ನೋಡಿ ಅಲ್ಲಿ ಟರ್ಕಿ ಎಷ್ಟು ಚಂದ ಉಂಟು, ದೊಡ್ಡ ಮತ್ತು ಸಣ್ಣದು. ಪಕ್ಷಿ ಎಲ್ಲ ನೋಡ್ತೀರಾ ಗಾಯ್ಸ್? ಈಗ ನೋಡಿ ಗಾಯ್ಸ್, ಮಂಗ ಉಂಟು, 3 ಮಂಗ ಉಂಟು. ಬನ್ನಿ. ಹಾರ್ಸ್ ನೋಡಿ ಗಾಯ್ಸ್, ಬನ್ನಿ ನಾವು ಎಕ್ಸಿಟ್ ಆಗುವ. ಈಗ ನೋಡಿದ್ರಲ್ಲ ಫ್ರೆಂಡ್ಸ್, ಪಕ್ಷಿ ಮಾತ್ರ ಅಲ್ಲ, ಅಲ್ಲಿ ಹಾವಂಸ ಇಟ್ಕೊಂಡಿದ್ರು. ನನಗೆ ಅದೆಲ್ಲ ನೋಡುವಾಗ ಒಂಥರ ಆಯಿತು. ಬಟ್ ಅಲ್ಲಿ ನನಗೆ ಇದಂತ ಆಸ್ಟ್ರಿಚ್ ನೋಡೋಕೆ ತುಂಬ ಕ್ಯೂಟ್ ಇತ್ತು. ನಾನು ಆ್ಯಕ್ಚುಲಿ ನನಗೆ ರ್ಯಾಬಿಟನ್ನು ನೋಡಬೇಕು ಆಸೆ ಇತ್ತು. ಆ ಆಸೆ ಈಗ ನನಸಾಯಿತು, ಕನಸು ನನಸಾಯಿತು. ಗಾಯ್ಸ್, ನಾವೀಗ ಮಿರರ್ ಹೌಸ್ಗೆ ಹೋಗ್ತಾ ಇದ್ದೇವೆ. ಬನ್ನಿ ನನ್ನ ಜೊತೆ, ನನಗೆ ಹೆಲ್ಪ್ ಮಾಡಿ ನೀವು. ನಾನು ಗ್ಲೌಸ್ ಹಾಕಿದೆ ನೋಡಿ. ಈಗ ನಾವು ಎಂಟ್ರಿ ಕೊಡೋ. ಗಾಯ್ಸ್, ಎಲ್ಲಿ ಹೋದ್ರೂ ಮಿರರ್ ಉಂಟು. ಎಕ್ಸಿಟ್ ಕಾಣ್ತಾರ ಗಾಯ್ಸ್, ನಾನು ಟೆನ್ಷನ್ ಆಗ್ತಾ ಉಂಟು. ಗಾಯ್ಸ್, ಪ್ಲೀಸ್ ಹೆಲ್ಪ್ ಮಾಡಿ ಗಾಯ್ಸ್. ನೀವು ನನ್ನೊಟ್ಟಿಗಿದ್ದೀರಲ್ಲ, ನೀವು ಫಂಡ್ ಆಗಿ ಎಲ್ಲ ಕಡೆ ಯಾವ ದಾರಿ ಅಂತ ಕನ್ಫ್ಯೂಸ್ ಆಗ್ತಾ ಉಂಟು. ರೆಡ್ ಬ್ಲೂ ಅಂತ ಕಲರೇ ಬರ್ತದೆ. ನನಗೆ ಕನ್ಫ್ಯೂಸ್ ಇಲ್ಲಿ ಅದರಲ್ಲೇ ಮುಳುಗಿರುತ್ತೆ. ನಾವು
ಗಾಯ್ಸ್ ಹುಡುಕಿದ್ರೂ ಸಿಗ್ತಾ ಇಲ್ಲ. ಫೈನಲಿ ನಮಗೆ ಎಕ್ಸಿಟ್ ಸಿಕ್ಕಿತ್ತು.